ನಮಸ್ತೆ. ವಾತಾವರಣದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳು ಮತ್ತು ವಾಯು ಮಾಲಿನ್ಯದಿಂದಾಗಿ ಕೆಲವೊಂದು ಸಾರಿ ಶೀತ, ನೆಗಡಿ, ಕೆಮ್ಮು ಮತ್ತು ಕೆಲವೊಂದು ಅಲರ್ಜಿಗಳನ್ನು ಕಾಣಬಹುದು. ಆ ರೀತಿ ಆದಾಗ ಏನು ಪರಿಹಾರ? ಇದಕ್ಕೆ ನಮ್ಮ ಅಡುಗೆ ಮನೆಯಲ್ಲಿ ಒಂದು ಪರಿಹಾರ ಇದೆ. ಅದೇ ಅಜ್ವಾಯಿನ ಅಥವಾ ಓಂ ಕಾಳು. ಈ ರೀತಿಯ ಸಮಸ್ಯೆ ಕಂಡುಬಂದಾಗ ಪ್ರತಿನಿತ್ಯ ಓಂ ಕಾಳಿನ ನೀರನ್ನು ಕುಡಿಬೇಕು. 1 ಗ್ಲಾಸ್ ನೀರಿಗೆ 1 ಟೀ ಚಮಚದಷ್ಟು ಓಂ ಕಾಳನ್ನ ಹಾಕಿ ಅದನ್ನ ಅರ್ಧ ನೀರಾಗೋವರೆಗೂ ಕುದಿಸ್ಬಿಟ್ಟು ಟೀ ತರ ಕುಡಿಯೋದ್ರಿಂದ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇನ್ನು ಕೆಲವೊಂದು ಸಾರಿ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ ಅಥವಾ ಹೊಟ್ಟೆ ಉಬ್ರ, ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ. ಆ ರೀತಿ ಆದಾಗ ಊಟ ಆದ ತಕ್ಷಣ ಸ್ವಲ್ಪ ಅಜ್ವಾಯಿನ್ ಜೊತೆ ಚಿಟಿಕೆ ಉಪ್ಪನ್ನ ಸೇರಿಸಿ ಅಗಿದು ತಿನ್ನೋದ್ರಿಂದ ನಮಗೆ ಹೊಟ್ಟೆ ಉಬ್ರ ಕಡಿಮೆ ಆಗುತ್ತೆ. ಇದು ಆಂಟಿ ಇನ್ಫ್ಲಮೇಟರಿ, ಆಂಟಿ ಮೈಕ್ರೋಬಿಯಲ್ ಆಗಿ ವರ್ಕ್ ಆಗೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಗೆ ಮಾಡುತ್ತದೆ. ಸರ್ವೇ ಸಂತು ನಿರಾಮಯ.